ಮೈಸೂರು ಜಿಲ್ಲೆ ಹೆಚ್ಡಿ ಕೋಟೆ ತಾಲೂಕು ನೂತನ ಶನೇಶ್ವರ ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನೆ. ಹೆಚ್ಡಿ ಕೋಟೆ ತಾಲೂಕಿನ ಹ್ಯಾಂಡ್ ಪೋಸ್ಟ್ ಯರಹಳ್ಳಿ ಕಾವಲ್ನಲ್ಲಿ ಶನೇಶ್ವರ ಸ್ವಾಮಿಯ ವಿಗ್ರಹ ಪ್ರತಿಷ್ಠಾಪನೆಯ ಅಂಗವಾಗಿ ಶಾಸಕ ಅನಿಲ್ ಚಿಕ್ಕಮಾಧು ಅವರು ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಬೇಲದ ಕುಪ್ಪೆ ಮಹದೇಶ್ವರ ಸ್ವಾಮಿ ಜಾತ್ರೆಯಿಂದ ಪ್ರಾರಂಭವಾದರೆ ನಮ್ಮ ತಾಲೂಕಿನ ಪ್ರತಿ ಗ್ರಾಮಗಳಲ್ಲೂ ವಿಜೃಂಭಣೆಯಿಂದ ಜಾತ್ರೆ ದೇವಾಲಯಗಳ ಜೀರ್ಣೋದ್ಧಾರ ಕಾರ್ಯಕ್ರಮಗಳು ನಡೆಯುತ್ತೆ. ವಿಶೇಷವಾಗಿ ಎಲ್ಲ ಗ್ರಾಮಗಳವರು ಪಾಲ್ಗೊಂಡು ಬಹಳ ಅರ್ಥಪೂರ್ಣವಾಗಿ ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿರುವ ಶನಿ ಮಹಾತ್ಮನ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ರಮವನ್ನು ನಡೆಸುತ್ತಿರುವುದು ಸಂತೋಷಕರ ವಿಷಯ. ಹಾಗಾಗಿ ಶಾಸಕರ ನಿಧಿಯಿಂದ ದೇವಾಲಯದ ಜೀರ್ಣೋದ್ಧಾರಕ್ಕೆಂದು 2 ಲಕ್ಷ ಹಣವನ್ನು ನೀಡಿದ್ದೇನೆ. ಹಣವನ್ನು ಕೂಡಲೇ ಕಮಿಟಿಯವರು ದೇವಾಲಯ ಅಭಿವೃದ್ಧಿ ಕೆಲಸಗಳಿಗೆ ಬಳಸಿಕೊಳ್ಳುವಂತೆ ತಿಳಿಸಿದರು. ಇನ್ನು ಜೀರ್ಣೋದ್ಧಾರ ಕಾರ್ಯಕ್ರಮದಲ್ಲಿ ಪುರಸಭಾ ಅಧ್ಯಕ್ಷರಾದ ಅನಿತಾ ನಿಂಗನಾಯಕ, ಉಪಾಧ್ಯಕ್ಷರಾದ ಗೀತಾ ಗಿರಿಗೌಡ, ವಕೀಲ ನಿಂಗರಾಜೇಗೌಡ, ಸೂರ್ಯಕುಮಾರ್, ಕಾಂಗ್ರೆಸ್ ಮುಖಂಡರಾದ ಎಚ್ಕೆ ಪ್ರಕಾಶ್, ಅಕ್ಕಪಕ್ಕದ ಗ್ರಾಮದ ಎಲ್ಲ ಹಿರಿಯರು ಮುಖಂಡರು ಪಾಲ್ಗೊಂಡಿದ್ದರು. ವರದಿ ಜಿ ರಘುರಾಮ, ಸರಗೂರು ತಾಲೂಕು ವರದಿಗಾರರು. ಜೈಭೀಮ್ ನ್ಯೂಸ್ 24x7. ಇದು ಬಹುಜನರ ನ್ಯಾಯಕ್ಕಾಗಿ. ಸಮಿತಿಯ ಪರವಾಗಿ ಸ್ವಾಗತವನ್ನ ಬಯಸುತ್ತೇನೆ. ನಾಗರ ಮಂಡಳಿಯ ಮುಖ್ಯವಾಗಿ ಸ್ಥಳದ ಅವಶ್ಯಕತೆ ಇರುತ್ತದೆ. ಈ ಸ್ಥಳವನ್ನ ನಮ್ಮ ಬಲೇಗೊಂಡಳ್ಳಿ ಗ್ರಾಮದ ಕುಟುಂಬದವರು ಈ ಹಿಂದೆ ಆ ಜಾಗವನ್ನು ಸ್ವಾಮಿ ದೇವಸ್ಥಾನದಿಂದ ಪ್ರಾರಂಭ ಆದ್ರೆ ನಮ್ಮ ಜಾತ್ರೆಗಳು ಪ್ರಾರಂಭ ಪ್ರತಿ ಗ್ರಾಮದಲ್ಲೂ ಕೂಡ ದೇವಸ್ಥಾನಗಳು ಜಾತ್ರೆಗಳು ಇವತ್ತು 5 ಕಡೆ ದೇವಸ್ಥಾನಗಳು ಉದ್ಘಾಟನೆಯನ್ನು ನಾವು ಮಾಡ್ತೇವೆ. ನಮ್ಮ ಮಾಗೂರಲ್ಲೂ ಕೂಡ ಇವತ್ತು ದೇವಸ್ಥಾನ ಉದ್ಘಾಟನೆ ಇದೆ. ಬಹಳಷ್ಟು ಗ್ರಾಮಗಳಲ್ಲೂ ಕೂಡ ದೇವಸ್ಥಾನಗಳನ್ನ ಉದ್ಘಾಟನೆಯನ್ನು ನಾವು ಮಾಡ್ತಾ ಇದೀವಿ. ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ನಮಗೆ ಮೈಸೂರು ಮಾನಂದವಾಡಿ ರಸ್ತೆಯಲ್ಲಿ ಇರ್ತಕ್ಕಂತ ಶನಿ ಮಹಾತ್ಮ ದೇವಸ್ಥಾನವನ್ನ ಎಲ್ಲರೂ ಸೇರಿ ಎಲ್ಲ ಗ್ರಾಮದವರೆಲ್ಲ ಸೇರಿ ಒಂದು ಅರ್ಥಪೂರ್ಣವಾಗುವಂತ ಒಂದು ದೇವಸ್ಥಾನವನ್ನ ನಾವು ಉದ್ಘಾಟನೆ ಮಾಡ್ತೀವಿ. ಖಂಡಿತವಾಗ್ಲೂ ನಾನು ಕೂಡ ಗೆದ್ದು ಸುಮಾರು 4.25 ವರ್ಷ ಆಯ್ತು. ನಾವು ಗೆದ್ದಾಗ ಒಂದು ಪಕ್ಷದಿಂದ ಗೆದ್ದಿರ್ತೀವಿ. ಗೆದ್ದಾದ್ಮೇಲೆ ನಾವು ಕೆಲಸವನ್ನು ನಾವು ಕ್ಷೇತ್ರದ ಅಭಿವೃದ್ಧಿ ಕಡೆ ಗಮನ ಇಡಬೇಕಾಗ್ತದೆ. ಯಾರೇ ಏನೇ ಬಂದರೂ ಸಹ ನೀವು ಕೇಳ್ತೀರಿ ಶಾಸಕರ ಮೇಲೆ, ನಮ್ಮೂರಲ್ಲಿ ಎಲ್ಲರೂ ಸೇರಿ ದೇವಸ್ಥಾನವನ್ನ ಮಾಡ್ತಿದೀವಿ ಅಂತ ಕೂಡ ತಾವು ನಮ್ಮ ಹತ್ರ 2 ಸತಿ ಬಂದು ಭೇಟಿಯನ್ನ ಎಲ್ಲರೂ ಸೇರಿ ಮಾಡಿದ್ವಿ. ನಾವು ಕೂಡ ಆಗ ಫಂಡ್ಸ್ ಇರಲಿಲ್ಲ, ಯಾಕಂದ್ರೆ 6 ತಿಂಗಳು ಮುಂಚೆ ನಾವು ಯಾರ್ಯಾರು ಕೇಳಿರ್ತೀರ ಅವ್ರಿಗೆ ಅಲೋಕೇಶನ್ ಮಾಡ್ಬಿಡ್ತೀವಿ. 1 ವರ್ಷಕ್ಕಿಂತ ಮುಂಚೆ ನಾವು ಈಗ ಎಲ್ಲರೂ ಸೇರಿ ಕೇಳಿದಾರಲ್ಲಪ್ಪ ಅಂತ ಹೇಳಿ ಸುಮಾರು 2 ಲಕ್ಷ ರೂಪಾಯಿ ಅನುದಾನವನ್ನ ನಮ್ಮ ಶಾಸಕರ ನಿಧಿಯಿಂದ ನಾನು ಕೊಟ್ಟಿದ್ದೀನಿ. ಇದು ಆದಷ್ಟು ಬೇಗನೆ ಅದನ್ನ ಬಳಸ್ಕೊಳ್ಳಿ ಅಂತ ಕೂಡ ಈ ಸಂದರ್ಭದಲ್ಲಿ ಅಧ್ಯಕ್ಷರಿಗೆ ಮತ್ತೆ ಎಲ್ಲಾ ಕಮಿಟಿಯ ಸದಸ್ಯರಿಗೆ ನಾನು ರಿಕ್ವೆಸ್ಟ್ ನ ಮನವಿಯನ್ನು.